ಇಲ್ಲ, ನನಗೆ ಮದುವೆ ಇಷ್ಟ ಇಲ್ಲ. ಅದೇ ಯಾಕೆ ಅಂತ ಕೇಳ್ತಿದ್ದೀನಿ. ಅದು ನಾನಾಗ್ಲೇ ಒಂದು ಹುಡುಗಿನ ಪ್ರೀತಿಸ್ತಿದ್ದೀನಿ. ನೀವು ಪ್ರೀತಿಸ್ತಿದ್ದೀರಾ? ನಂಬೋಕೆ ಆಗ್ತಿಲ್ವಲ್ಲ. ಯಾರೋ ಹುಡುಗಿ ಹೇಳಿ, ಅಪ್ಪ ಅಮ್ಮ ತಾತ ಎಲ್ಲಾರ್ಗೂ ತಿಳಿಸಿ ಈಗಲೇ ಮದುವೆ ಏರ್ಪಾಟ್ ಮಾಡಿಸ್ತೀನಿ. ಅದು ಸಾಧ್ಯ ಇಲ್ಲ. ಯಾಕೆ? ಆ ಹುಡುಗಿಗೆ ಮದುವೆ ಆಗೋಯ್ತು. ನಾನು ಆ ಹುಡುಗಿನ ಪ್ರೀತಿಸ್ದೆ, ಆದ್ರೆ ಆ ಹುಡುಗಿ ನನ್ನ ಪ್ರೀತಿಸ್ಲಿಲ್ಲ. ಇನ್ನೊಬ್ಬನನ್ನ ಪ್ರೀತಿಸಿ ಅವನನ್ನೇ ಮದುವೆ ಆಗೋದ್ಲು. ನಿಮ್ಮನ್ ಬಿಟ್ಟು ಬೇರೆಯವ್ರನ್ನ ಪ್ರೀತಿಸಿ ಮದ್ವೆ ಆದ್ಲು ಅಂದ್ರೆ ಅವಳು ನಿಜವಾಗ್ಲೂ ಅನ್ಲಕ್ಕಿನೇ. ಇಲ್ಲ, ಆ ಹುಡುಗಿ ಲಕ್ಕಿನೇ. ನಾನೇ ಅನ್ಲಕ್ಕಿ. ಇಲ್ದಿದ್ರೆ ನಾನ್ ಪ್ರೀತಿಸಿದ್ದು ಆ ಹುಡುಗಿ ಗೊತ್ತಾಗ್ತಾ ಇರ್ತಿತ್ತ? ಸೊ ಲವ್ ಫೇಲ್ಯೂರ್ ಆದ್ರೆ ಅವ್ರನ್ನ ಜ್ಞಾಪಿಸ್ಕೊಂಡು ಕೊರಗ್ತಾ ಇರ್ಬೇಕು, ಬೇರೆಯವ್ರನ್ನ ಮದ್ವೆ ಆಗ್ಬಾರ್ದು, ಅಷ್ಟೇ ತಾನೇ? ಪಾಸು ಫೇಲು ಆಗೋಕೆ ಪ್ರೀತಿ ಏನು ಪರೀಕ್ಷೆ ಅಲ್ಲ, ಅದೊಂದು ಫೀಲಿಂಗ್. ಆ ಫೀಲಿಂಗ್ ಒಂದ್ಸರ್ತಿ ಬಂದ್ರೆ ಮತ್ತೆ ಮತ್ತೆ ಬದಲಾಯಿಸಕ್ ಆಗಲ್ಲ. ಲವ್ ಫೇಲ್ಯೂರ್ ಆದ್ಮೇಲೂ ಎಷ್ಟೋ ಜನ ಬೇರೆ ಮದ್ವೆ ಮಾಡ್ಕೊಂಡು ಸಂತೋಷವಾಗೇ ಬಾಳ್ತಾ ಇದಾರಲ್ಲ. ಇದಾರೆ, ಸಂತೋಷವಾಗೇ ಇದಾರೆ ಅಂತ ನಮ್ಗೆ ಯಾಕೆ ಗೊತ್ತು? ಲವ್ ಫೇಲ್ಯೂರ್ ಆಗಿ ಮದುವೆ ಆಗಿರೋರು ನಾನು ಸಂತೋಷವಾಗಿದ್ದೀನಿ ಅಂತ ಎದೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಹೇಳಿ ನೋಡೋಣ. ಎಂದಿಗೂ ಸಾಧ್ಯ ಇಲ್ಲ. ಜೀವನದಲ್ಲಿ ಮೊದಲು ಪ್ರೇಮದ ಅನುಭವನ ಮರೆಯೋಕ್ ಸಾಧ್ಯನೇ ಇಲ್ಲ. 100 ವರ್ಷ ಆದ್ರೂ ಆ ನೆನಪು ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಇದ್ದೇ ಇರುತ್ತೆ. ಆಫ್ಟರ್ ಆಲ್ ಒಂದ್ ಸೈಡ್ ಲವ್ನೇ ಇಷ್ಟೊಂದು ಹಚ್ಕೊಂಡಿದ್ದೀರಲ್ಲ. ಒಂದ್ ಗಿಡ ಎಷ್ಟೊಂದು ಹೂಗಳನ್ನ ಬಿಡತ್ತೆ, ಒಂದ್ ಹೂ ಬಿದ್ದೋದ್ರೆ ಇನ್ನೊಂದು ಹೂ ಅರಳೋದೇ ಇಲ್ವಾ? ನಿಜ, ಬೇಕಾದಷ್ಟು ಹೂ ಬಿಡಬಹುದು, ಆದ್ರೆ ಬಿದ್ದೋದ ಹೂವನ್ನ ಮತ್ತೆ ಅಂಟ್ಸೋಕಾಗತ್ತಾ? ಆಗೋಲ್ಲ. ಪ್ರೀತಿನೂ ಅದೇ ಥರ. ಕೆಲವರಿಗೆ ಅದು ಗಿಡದ ಹಾಗೆ, ಒಂದು ಹೂ ಬಿದ್ರೆ ಇನ್ನೊಂದು. ಇನ್ನು ಕೆಲವರಿಗೆ ಅದು ಹೂವಿನ ಹಾಗೆ. ಒಂದು ಸಾರಿ ಅರಳಿ ಬಾಡಿ ಬಿದ್ದು ಹೋದ್ರೆ ಮತ್ತೆ ಅಂಟ್ಸೋಕಾಗಲ್ಲ. ನನ್ನ ಪ್ರೀತಿನೂ ಹಾಗೇನೆ. ಇದೇನಾ ನಿಮ್ಮ ಉತ್ತರ? ಇಲ್ಲ, ಇದು ನನ್ನ ನಿರ್ಧಾರ. ಈ ನನ್ನ ನಿರ್ಧಾರ ನಿಮಗೆ ನೋವು ಅನ್ಸಿರ್ಬಹುದು, ಆದ್ರೆ ಈ ನೋವಿನಲ್ಲೂ ನನಗೆ ಆನಂದ ಇರುತ್ತೆ. ಗುಡ್ ಬೈ. ಶೋಕದಲ್ಲೂ ಸುಖವೇ ತಾನೇ ಸವಿಜೀವನಾಗ. ಆಸೆಗಳ ಪಟ್ಟವರೆಲ್ಲ ಕೈ ಸೇರಿ ನಡೆವಾಗ ಈ ಬಾಳು ಸ್ವರ್ಗದ ಹಾಗೆ. ಎಲ್ಲೆಡೆ ಶುಭಯೋಗ, ಎಲ್ಲಿಂದ ಎಲ್ಲಿಗೋ ಈ ಬಾಳು ಸಾಗೋದು ಯಾರ ಮುಡಿಗೋ ಈ ಹೂವು. ಈ ನಿರ್ಧಾರ ತನ್ನ ಪ್ರೇಮ ಭಗ್ನವಾಯಿತೆಂಬ ಬೇಸರದ ನಿರ್ಧಾರವಲ್ಲ, ಆ ಪ್ರೇಮದ ನೆನಪು ಹೃದಯದಲ್ಲಿ ಚಿರಕಾಲ ಇರಲೆಂಬ ಸಂತೋಷದ ನಿರ್ಧಾರ.